स्टूडेंट्स, इन दिस क्लास वी आर गोइंग टू डिस्कस अबाउट फूड कॉरपोरेशन ऑफ इंडिया. सो इट इज़ वन ऑफ द इम्पॉर्टेंट पब्लिक सेक्टर अंडरटेकिंग एंड ए स्टैचुटरी बॉडी इन इंडिया. सो द मेन ऑब्जेक्टिव ऑफ एस्टैब्लिशमेंट ऑफ दिस फूड कॉरपोरेशन ऑफ इंडिया इज़ टू सॉल्व द प्रॉब्लम ऑफ फूड एंड द हंगर इन इंडिया एंड टू मेक इंडिया ए हंगर फ्री कंट्री. Next, this is the logo of Food Corporation of India. So it was established in 1965. It will be having a top official as chairman. So it was established in Tanjore, then later on it was shifted to Chennai, and then permanently it was shifted to New Delhi. The Food Corporation of India was established on 14th January 1965. Then, and under the Act of 1964, Food Corporation Act of 1964. So the main objective of this to satisfy the objective of food, national food policy. So those objectives, the objectives are, first one is effective price support operations for safeguarding the interest of the farmers. So intermediaries who are taking undue advantage of the farmers, and they were enjoying the higher profits, as well as they are not only harming the interest of consumers as well as the farmers. That's why this Food Corporation of India provides food price support and the interest of the farmers also, like it purchases the excess crops from the farmers and distributes to the citizens under public distribution system in fair price shops. So under the APL and BPL ration cards. Next one is distribution of food grains throughout the country for public distribution system. So another objective of this Food Corporation of India under national food policy is to distribute the food grains, that is basic food grains which are necessary for the public utility purpose. Next one is maintaining satisfactory level of operational and buffer stocks of food grains to ensure national food security. So another objective of this national food policy under FCI is to have a minimum and satisfactory level of the buffer stocks, so that there should not arise any problem of no food as well as the hunger problem. So next one is to regulate market price to provide food grains to consumer at a reliable prices. So innond objective enappa anta heldre, reliable prices alli market alli prices regulate maduvantahadu. So like APMC market, that is Agricultural Produce and Marketing Committee. So matte buffer stocks na maintain maduvantahadu. So excess stock purchase maadi after the monsoon and after every crops. So it is, government is going to purchase the at a reasonable rate from the farmers, and it is going to store in the warehouses as under the Food Corporation of India, and through the various logistics and various channels of food distribution, it supplies to the fair price shops under the program of public distribution system. So it also plays an important role in crisis management and food security. So like earlier prime ministers they gave the slogan to make India a hunger free country, and agriculturally strong country, as well as to make India a hunger free nation and garibi hatao movement. Next one is the headquarter and the organizational structure of this FCI. So zonal offices, then new Delhi, zonal offices north, east, west, south and north east
offices are there. So north, the New Delhi, Haryana, Himachal Pradesh, J&K region, Punjab region, Rajasthan region, UP region and Uttarakhand region. So in south it was in Chennai, that is in Tanjavur, and it permanently it was shifted to the New Delhi. So because Punjab is the major source of the agricultural commodities, especially the what we call that wheat. So because Punjab is the state of five rivers, that's why it is agriculturally strong state. The other objectives of FCI is to provide farmers remunerative prices, so that farmers are not cheated by other middlemen and intermediaries. ಮುಂಚೆ ಏಕೇನು ಮಾಡ್ತಿದ್ರು ಅವರು ತುಂಬ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡ್ಕೊಂಬಿಟ್ಟು ಜಾಸ್ತಿ ಪ್ರೈಸಸ್ಗೆ ಮಾರ್ಕೊಳ್ತಾ ಇದ್ರು ಮಾರ್ಕೆಟ್ಗೆ ತಂದು ಗ್ರಾಹಕರಿಂದ. ಸೊ ಆವಾಗ ಗ್ರಾಹಕರಿಗೂ ಮತ್ತು ಫಾರ್ಮರ್ಸ್ ಇಬ್ಬರಿಗೂ ಪ್ರಾಬ್ಲಮ್ ಆಗ್ತಾ ಇತ್ತು. ಆ ಒಂದು ಸಮಸ್ಯೆನ ಒಂದು ಸಾಲ್ವ್ ಮಾಡೋಕ್ಕೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಒಂದು ರೆಮ್ಯುನರೇಟಿವ್ ಪ್ರೈಸಸ್ ಕೊಡುತ್ತೆ ಫಾರ್ಮರ್ಸ್ಗೆ, ಮತ್ತು ಟು ಪ್ರೊವೈಡ್ ಟು ಮೇಕ್ ಫುಡ್ ಗ್ರೈನ್ಸ್ ಅವೈಲೇಬಲ್ ಫಾರ್ ಅಟ್ ರೀಸನೇಬಲ್ ಪ್ರೈಸಸ್, ಪರ್ಟಿಕ್ಯುಲರ್ಲಿ ಟು ವರ್ನರಬಲ್ ಸೆಕ್ಷನ್ ಆಫ್ ದಿ ಸೊಸೈಟಿ. So like the BPL families and the public utility system, under the public utility system. So this FCI is going to provide the availability of the food grains. Isto commodities price food grains availability ne irodilla, yakandre hoardings maadibirtare, black marketing maartare, matte jaasti prices ge sale maaduvantahadu maartare market alli. ಅದಕ್ಕೆ ಗೌರ್ಮೆಂಟ್ ಇಂಟರ್ಫಿಯರ್ ಆಗಬೇಕಾಗುತ್ತೆ, ಯಾಕಂದರೆ ಅವರ್ಸ್ ಈಸ್ ಎ ಡೆಮೋಕ್ರೆಟಿಕ್ ರಿಪಬ್ಲಿಕ್ ಕಂಟ್ರಿ. ದಟ್ಸ್ ವೈ ದ ಮೇನ್ ಆಬ್ಜೆಕ್ಟಿವ್ ಆಫ್ ದ ಮೇನ್ ರೆಸ್ಪಾನ್ಸಿಬಿಲಿಟಿ ಆಫ್ ದ ಗೌರ್ಮೆಂಟ್ ಈಸ್ ಟು ಪ್ರೊವೈಡ್ ದ ಫುಡ್ ಗ್ರೈನ್ಸ್ ಟು ಎವ್ರಿ ಸಿಟಿಸನ್ ವಿತ್ ರೀಸನೇಬಲ್ ಪ್ರೈಸಸ್. ಸೊ ಪ್ರೈಸಸ್ ರೀಸನೇಬಲ್ ಇರಬೇಕು, ಮತ್ತು ಎಲ್ಲ ಕಮಾಡಿಟೀಸ್ ಫುಡ್ ಗ್ರೈನ್ಸ್ ಅವೈಲೇಬಲ್ ಇರಬೇಕು ಮಾರ್ಕೆಟಲ್ಲಿ, ಅದು ಸಿಗುವಂತಹದ್ದು ಇರಬೇಕು. ನೆಕ್ಸ್ಟ್ ಟು ಮೈಂಟೈನ್ ಬಫರ್ ಸ್ಟಾಕ್ಸ್ ಆಸ್ ಮೆಜರ್ ಆಫ್ ಫುಡ್ ಸೆಕ್ಯೂರಿಟಿ. ಸೊ ಬಫರ್ ಸ್ಟಾಕ್ಸ್ ಅಂದರೆ ಅಷ್ಟು ಮಿನಿಮಮ್ ಎನಫ್ ಸ್ಟಾಕ್ ಇರಬೇಕು, ಅಂದರೆ ಅಕಸ್ಮಾತ್ ಒಂದು ವರ್ಷ ಮಳೆ ಆಗದೇ ಇದ್ದರೂ ಏನು ಪ್ರಾಬ್ಲಮ್ ಏನಾದರೂ ಪ್ರಾಬ್ಲಮ್ ಆದರೆ, ಫಾರ್ ಎಕ್ಸಾಂಪಲ್ ಈಗ ಕೊರೋನಾ ಇದ್ರ ಇರೋದ್ರಿಂದ 3-4 months ಫ್ರೀ ಫುಡ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಬಫರ್ ಸ್ಟಾಕ್ ಮೈಂಟೈನ್ ಮಾಡಿದರೆ ನಾವು ಎಮರ್ಜೆನ್ಸಿ ಸಿಚುವೇಷನ್ಸ್ನ ತುಂಬ ಈಸಿಯಾಗಿ ಹ್ಯಾಂಡಲ್ ಮಾಡ್ಕೋಬಹುದು ಅಂತ ಬಫರ್ ಸ್ಟಾಕ್ಸ್ ಮೈಂಟೈನ್ ಮಾಡ್ತಾರೆ. ಅಂದರೆ ಎಕ್ಸೆಸ್ ಸ್ಟಾಕ್ ಒಂದು ಸೇಫ್ಟಿಯಾಗಿ ಫುಡ್ ಸೆಕ್ಯೂರಿಟಿಯಾಗಿ ಮೈಂಟೈನ್ ಮಾಡಬೇಕಾಗುತ್ತೆ. ದೆನ್ ಟು ಇಂಟರ್ವೀನ್ ಇನ್ ಮಾರ್ಕೆಟ್ ಫಾರ್ ಪ್ರೈಸ್ ಸ್ಟೆಬಿಲೈಸೇಷನ್. ಸೊ ಪ್ರೈಸಸ್ನ ಸ್ಟೆಬಿಲೈಸೇಷನ್ ಮಾಡಬೇಕಾಗುತ್ತೆ, ಮತ್ತು ಇಂಟರ್ಫಿಯರ್ ಮಾಡಿ ಏನು ಮಾಡ್ತಾರೆ ಅಂದರೆ ಇವರು ಗೌರ್ಮೆಂಟ್ ಅವರು ಪ್ರೈಸಸ್ನ ಸ್ಟೆಬಿಲ್ ಮಾಡು ಅಂದರೆ ಜಾಸ್ತಿ ಪ್ರೈಸ್ ಫ್ಲಕ್ಚುಯೇಷನ್ಸ್ ಆಗ್ತೀರಾ ನೋಡುವಂತಹದ್ದು. ಮತ್ತು ಫುಡ್ ಸೆಕ್ಯೂರಿಟಿಯಲ್ಲಿ ಇನ್ನೊಂದು ಏನು ಕಾನ್ಸೆಪ್ಟ್ ಬರುತ್ತೆ ಅಂದರೆ ಒಂದು ಒಳ್ಳೆಯ ವೇರ್ ಹೌಸಸ್ಸಲ್ಲಿ ಫುಡ್ ಪ್ರಿಸರ್ವ್ ಮಾಡುವಂತಹದ್ದು, ಮತ್ತು ಈಗ ಏನೇನು ಸ್ಟೋರೇಜ್ ಪ್ರಾಕ್ಟೀಸಸ್ ಇದೆ ಮಾಡ್ರನ್ ಮತ್ತು ಟ್ರೆಡಿಷ್ನಲ್ ಮೆಥಡ್ಸಲ್ಲಿ ಆ ಒಂದು ಫುಡ್ ಇದು ಸ್ಟೋರೇಜ್ ಪ್ರಾಕ್ಟೀಸಸ್ನ ಫಾಲೋ ಮಾಡುವಂತಹದ್ದು, ಮತ್ತು ಈ ಜರ್ಮ್ಸ್ ಇನ್ಸೆಕ್ಟ್ಸ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಬರ್ಡ್ಸ್ ಮತ್ತು ಬೇರೆ ಬೇರೆ ಪಲ್ಯೂಷನಿಂದ ಫುಡ್ನ ಸೆಕ್ಯೂರ್ ಮಾಡುವಂತಹದ್ದು ಸೇಫ್ ಆಗಿಡುವಂತಹದ್ದು. ನೆಕ್ಸ್ಟ್ ಫಂಕ್ಷನ್ಸ್ ಆಫ್ ದ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಸೊ ಇಟ್ ಈಸ್ ದ ಡ್ಯೂಟಿ ಆಫ್ FCI ಟು ಕ್ರಿಯೇಟ್ ವೇರಿಯಸ್ ವೇರ್ ಹೌಸಸ್ ಫಾರ್ ದ ಸ್ಟೋರೇಜ್ ಆಫ್ ಫುಡ್ ಗ್ರೈನ್ಸ್. ಸೊ ಮುಖ್ಯವಾಗಿ ಏನು ಫಂಕ್ಷನ್ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂದರೆ ಟು ಕ್ರಿಯೇಟ್ ದ ವೇರಿಯಸ್ ವೇರ್ ಹೌಸಸ್. ಯಾಕೆ ವೇರ್ ಹೌಸಸ್ ಅವರು ಕ್ರಿಯೇಟ್ ಮಾಡಬೇಕಂದ್ರೆ ಟು ಸ್ಟೋರ್ ದ ಫುಡ್ ಗ್ರೈನ್ಸ್. ಇಟ್ ಈಸ್ ಆಲ್ಸೋ ಹ್ಯಾವಿಂಗ್ ಎ ವೈಡ್ ಕವರೇಜ್ ಆಫ್ ಆಲ್ ಸೆಕ್ಷನ್ಸ್ ಆಫ್ ದಿ ಸೊಸೈಟಿ ಅಟ್ ಆಫರ್ಡೆಬಲ್ ಪ್ರೈಸಸ್. ಸೊ ಫುಡ್ ಪ್ರೊವೈಡ್ ಮಾಡುವಂತಹದ್ದು ಎಲ್ಲ ಸೆಕ್ಷನ್ಸ್ ಆಫ್ ದಿ ಸೊಸೈಟಿ ಅವರು ಪರ್ಚೇಸ್ ಮಾಡೋ ಥರ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ. ಸೊ ಮುಖ್ಯವಾಗಿ ನೋಡಿ 4 ಫಂಕ್ಷನ್ಸ್ ಮಾಡುತ್ತೆ ಇದು. ಇಟ್ ಎಂಟೈರ್ಲಿ ಫೋಕಸಸ್ ಆನ್ ಸಪೋರ್ಟಿಂಗ್ ದ ಫಾರ್ಮರ್ಸ್ ಇನ್ ಪ್ರೊವೈಡಿಂಗ್ ದ ಫುಡ್ ಗ್ರೈನ್ಸ್ ಟು ಲಾರ್ಜ್ ನಂಬರ್ ಆಫ್ ಪಬ್ಲಿಕ್ ಇನ್ ಎ ಮೋರ್ ವೆಲ್ ಆ್ಯಂಡ್ ಎಫಿಷಿಯೆಂಟ್ ವೇ ಟು ಟುಡೇ ಆ್ಯಂಡ್ ಟುಮಾರೋ. ಸೊ ಫಾರ್ಮರ್ಸ್ ಹತ್ರ ಎಕ್ಸೆಸ್ ಇರುವಂತಹ ಫುಡ್ ಗ್ರೈನ್ಸ್ನ ಪರ್ಚೇಸ್ ಮಾಡುವಂತಹದ್ದು, ಅದು ಲಾರ್ಜ್ ಕ್ವಾಂಟಿಟಿಯಲ್ಲಿ, ಮತ್ತು ಅದು ಪಬ್ಲಿಕ್ಗೆ ತಲುಪೋ ಥರ ಮಾಡಿಕೊಡ್ಬೇಕು, ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ದಟ್ಸ್ ವೈ FCI ಹ್ಯಾಸ್ ಬಿನ್ ಎಸ್ಟಾಬ್ಲಿಷ್ಡ್. ನೆಕ್ಸ್ಟ್ ಫಂಕ್ಷನ್ ಈಸ್ ಇಟ್ ಈಸ್ ದ ಬೇಸಿಕ್ ಫುಡ್ ಈಸ್ ದ ಬೇಸಿಕ್ ನೀಡ್ ವಿಚ್ ಕಾನ್ಸ್ಟಿಟ್ಯೂಟ್ಸ್ ದ ರಿಕ್ವೈರ್ಮೆಂಟ್ ಆಫ್ ದ ಹ್ಯೂಮನ್ ಬೀಯಿಂಗ್. ಸೊ
ಪಬ್ಲಿಕ್ ಯುಟಿಲಿಟೀಸಲ್ಲಿ ಮುಖ್ಯವಾಗಿ ಬರುವಂತಹದ್ದು ಫುಡ್. ಅದಕ್ಕೆ ಅದು ಬೇಸಿಕ್ ನೀಡ್ ಆಗಿರುತ್ತೆ. ಅದು ಪ್ರಥಮವಾಗಿ ಒಂದು ಫೋಕಸ್ ಕೊಟ್ಟು ಪ್ರಿಯಾರಿಟಿ ಕೊಟ್ಟು ಏನು ಮಾಡಬೇಕಂತಾರೆ ಅವರು ಗೌರ್ಮೆಂಟ್ ಅವರು ಪ್ರೊವೈಡ್ ಮಾಡಿಕೊಡ್ಬೇಕಾಗುತ್ತೆ ಫುಡ್ ಅಂದರೆ ಅಂಡರ್ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಇನ್ ದ ಫೇರ್ ಪ್ರೈಸ್ ಡಿಪೋಸ್ ಆ್ಯಂಡ್ ಶಾಪ್ಸ್. ನೆಕ್ಸ್ಟ್ ಇಟ್ ಕಮ್ಸ್ ಅಂಡರ್ ದ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಫಂಕ್ಷನ್ಸ್ ಟು ಪ್ರಿಸರ್ವ್ ಆ್ಯಂಡ್ ಸ್ಟೋರ್ ದ ಲಾರ್ಜ್ ಕ್ವಾಂಟಿಟಿ ಆಫ್ ಫುಡ್ ಗ್ರೈನ್ಸ್ ಆ್ಯಂಡ್ ಸ್ಪ್ರೆಡಿಂಗ್ ಇಟ್ ಓವರ್ ದ ಲಾರ್ಜ್ ಆ್ಯಂಡ್ ವಾಸ್ಟ್ ಏರಿಯಾಸ್. ಸೊ ಇನ್ನೊಂದು ಮೇಜರ್ ಫಂಕ್ಷನ್ ಏನಪ್ಪ ಅಂತ ಹೇಳಿದ್ರೆ ಆ ಲಾರ್ಜ್ ಕ್ವಾಂಟಿಟಿ ಪರ್ಚೇಸ್ ಮಾಡೋದು ಮಾತ್ರ ಅಲ್ಲ, ಅದನ್ನು ಪ್ರೊಟೆಕ್ಟ್ ಮಾಡಿ ಸ್ಟೋರ್ ಮಾಡಿ ಅದನ್ನು ಪ್ರಿಸರ್ವ್ ಮಾಡಿ ಇಡುವಂತಹದ್ದು ಮತ್ತು ಅದನ್ನು ಪ್ರೊಟೆಕ್ಟ್ ಮಾಡುವಂತಹದ್ದು ವೇರಿಯಸ್ ಥ್ರೂ ವೇರಿಯಸ್ ಸ್ಟೋರೇಜ್ ಪ್ರಾಕ್ಟೀಸಸ್ ಆ್ಯಂಡ್ ದೆನ್ ಪ್ರೊವೈಡಿಂಗ್ ಆ್ಯಂಡ್ ಸ್ಪ್ರೆಡಿಂಗ್ ಟು ಆಲ್ ಓವರ್ ದಿ ಕಾರ್ನರ್ಸ್ ಆಫ್ ದಿ ಇಂಡಿಯಾ ಆ್ಯಂಡ್ ಆಲ್ ರಿಮೋಟ್ ಪ್ಲೇಸಸ್ ಆಲ್ಸೋ. ನೆಕ್ಸ್ಟ್ ಟು ಅರೇಂಜ್ ದ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ದಟ್ ಈಸ್ ಎಸ್ಪೆಷಲಿ ದ ಲಾಜಿಸ್ಟಿಕ್ಸ್ ಫೆಸಿಲಿಟಿ ಆ್ಯಂಡ್ ದ ಲೋಕಲ್ ಕನೆಕ್ಟಿವಿಟಿ ಲೈಕ್ ಡಿಸ್ಟ್ರಿಕ್ಟ್ ತಾಲೂಕು ಹೋಬ್ಲೀಸ್ ಆ್ಯಂಡ್ ವೇರಿಯಸ್ ವಿಲೇಜಸ್ ಆ್ಯಂಡ್ ಅಗ್ರಿಕಲ್ಚರಲ್ ಸೀಡ್ಸ್ ಫರ್ಟಿಲೈಸರ್ಸ್ ಮೆನ್ಯೂರ್ಸ್ ಆ್ಯಂಡ್ ವೇರಿಯಸ್ ಫ್ರಮ್ ದ ವೇರಿಯಸ್ ವೇರ್ ಹೌಸಸ್. ಸೊ ಇದು ಒಂದು ಮುಖ್ಯ ಕೆಲಸ ಆಗಿರುತ್ತೆ. ಅಗ್ರಿಕಲ್ಚರಲ್ ಸೀಡ್ಸ್ ಪ್ರೊವೈಡ್ ಮಾಡುವಂತಹದ್ದು, ಫರ್ಟಿಲೈಸರ್ಸ್ ಕೊಡುವಂತಹದ್ದು, ಅದಕ್ಕೆ ಇಂಪಾರ್ಟೆಂಟ್ ಕೆಲವೊಂದು ಟ್ರಿಲ್ಲರ್ಸ್ ಅದು ಇದು ಪ್ರೊವೈಡ್ ಮಾಡಿ ಕೊಡುವಂತಹದ್ದು ಥ್ರೂ ದ ವೇರ್ ಹೌಸಸ್. ನೋಡಿ ಇನ್ನೊಂದು ಫಂಕ್ಷನ್ಸ್ ಆಫ್ FCI ಇಸ್ ಟು ಡಿಸ್ಟ್ರಿಬ್ಯೂಟ್ ಆ್ಯಂಡ್ ಸಪ್ಲೈ ಫುಡ್ ಗ್ರೈನ್ಸ್ ಥ್ರೂ ದ ರೇಷನ್ ಶಾಪ್ಸ್ ವಿಚ್ ಕಮ್ಸ್ ಅಂಡರ್ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಆ್ಯಕ್ಟ್. ಸೊ ಈಗ ಬಯೋಮೆಟ್ರಿಕ್ ಥಮ್ಸ್ ಕೊಡೋದ್ರಿಂದ ಏನಾಗ್ತಿದೆ ಅಂದರೆ ಈಚ್ ಫ್ಯಾಮಿಲಿ ಈಸ್ ಗೆಟಿಂಗ್ ದ ಜಸ್ಟಿಫೈಯಬಲ್ ರೇಷನ್ ಕಿಟ್ ಫ್ರಮ್ ದ ಗೌರ್ಮೆಂಟ್ ಆ್ಯಂಡ್ ದೇ ಹ್ಯಾವ್ ಬ್ರಾಟ್ ದ ಟ್ರಾನ್ಸ್ಪರೆನ್ಸಿ ಆಲ್ಸೋ ಬೈ ದ ವಾಟ್ ವಿ ಕಾಲ್ ದಟ್ ಬಯೋಮೆಟ್ರಿಕ್ ಸಿಸ್ಟಮ್. ನೆಕ್ಸ್ಟ್ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಫಂಕ್ಷನ್ಸ್ ಫಾರ್ ದ ಬೆಟರ್ಮೆಂಟ್ ಆಫ್ ಸೊಸೈಟಿ ಕನ್ಸಿಡರಿಂಗ್ ದ ಲಾರ್ಜ್ ಮಾಸಸ್. ಸೊ ಮಿಲಿಯನ್ಸ್ ಆಫ್ ಟನ್ಸ್ ಆಫ್ ಫುಡ್ ಇಟ್ ಈಸ್ ಗೋಯಿಂಗ್ ಟು ಪ್ರೊವೈಡ್ ಆಲ್ ಓವರ್ ದಿ ಇಂಡಿಯಾ. ಅರ್ಲಿಯರ್ ವಿ ವರ್ ಇಂಪೋರ್ಟಿಂಗ್ ದ ಫುಡ್ ಗ್ರೈನ್ಸ್ ಬಟ್ ನೌ ಇಂಡಿಯಾ ಈಸ್ ಸೆಲ್ಫ್ ಸಫಿಷಿಯಂಟ್ ಇನ್ ದ ಫುಡ್ ಪ್ರೊಡಕ್ಷನ್ ಆಫ್ ಫುಡ್ ಗ್ರೈನ್ಸ್. ಡ್ಯೂರಿಂಗ್ ಎನಿ ಶಾರ್ಟೇಜಸ್ ಇಟ್ ಈಸ್ ಗೋಯಿಂಗ್ ಟು ಇಂಪೋರ್ಟ್ ಫ್ರಮ್ ದ ಅದರ್ ಕಂಟ್ರೀಸ್ ಫಾರ್ ಮೋರ್ ಸರ್ಪ್ಲಸ್ ಆಫ್ ಫುಡ್ ಗ್ರೈನ್ಸ್. ಅದರ್ ಇಂಪಾರ್ಟೆಂಟ್ ಥಿಂಗ್ ಆಫ್ ದಿಸ್ FCI ಈಸ್ ಇಟ್ ಟೇಕ್ಸ್ ಎಕ್ಸಸ್ ಸ್ಟಾಕ್ಸ್ ಅವರ್ ಸರ್ಪ್ಲಸ್ ಸ್ಟಾಕ್ಸ್ ಫ್ರಮ್ ದ ಸರ್ಪ್ಲಸ್ ರೀಜನ್ಸ್ ದೆನ್ ಲೈಕ್ ಪಂಜಾಬ್. ಸೊ ಪಂಜಾಬ್ ಆ ಕಡೆ ಎಲ್ಲ ಹರಿಯಾಣ ಆ ಕಡೆ ಎಲ್ಲ ಜಾಸ್ತಿ ಫುಡ್ ಗ್ರೈನ್ಸ್ ಇರುತ್ತೆ, ಅಲ್ಲಿಂದ ಸರ್ಪ್ಲಸ್ ರೀಜನ್ ಅಂತ ಕನ್ಸಿಡರ್ ಮಾಡಿ ಅಲ್ಲಿಂದ ತಗೊಳ್ತಾರೆ. ಮತ್ತು ಡಿಫಿಷಿಟ್ ರೀಜನ್ಸ್ ಇರೋ ಕಡೆ ಅದನ್ನು ಫಿಲ್ಫಿಲ್ ಮಾಡೋಕರ ಥರ ನೋಡ್ತಾರೆ. ಮತ್ತು ಇನ್ ಬಿಟ್ವೀನ್ ಇಟ್ ಕ್ರಿಯೇಟ್ ದ ಬಫರ್ ಸ್ಟಾಕ್ಸ್ ಟು ಸಾಲ್ವ್ ದ ಪ್ರಾಬ್ಲಮ್ಸ್ ಆಫ್ ದ ಡಿಫಿಷಿಟ್ ರೀಜನ್ಸ್. ಸೊ ಜಾಸ್ತಿ ಫುಡ್ ಅವೈಲೇಬಿಲಿಟಿ ಇರುವ ಕಡೆ ಅಲ್ಲಿಂದ ಪರ್ಚೇಸ್ ಮಾಡುವಂತಹದ್ದು ಎಕ್ಸೆಸ್ ಸ್ಟಾಕ್ಸ್ ಎಕ್ಸೆಸ್ ಫುಡ್ ಗ್ರೈನ್ಸ್ ಮತ್ತು ಡಿಫಿಷಿಟ್ ರೀಜನ್ಸ್ಗೆ ಅದನ್ನು ಸಪ್ಲೈ ಮಾಡಿ ಕೊಡುವಂತಹದ್ದು ಒಂದು ಮುಖ್ಯ ಫಂಕ್ಷನ್ ಆಗಿರುತ್ತೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದು. ಅನದರ್ ಇಂಪಾರ್ಟೆಂಟ್ ಥಿಂಗ್ ಈಸ್ ಇಟ್ ಪ್ರೊವೈಡ್ಸ್ ದ ಮಿನಿಮಮ್ ಸಪೋರ್ಟ್ ಪ್ರೈಸ್. ಸೊ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡಿಕೊಡುತ್ತೆ ಇದು. ಸೊ ಫಾರ್ಮರ್ಸ್ಗೆ ಮಿನಿಮಮ್ ಸಪೋರ್ಟ್ ಪ್ರೈಸಸ್ ಕೊಡಬೇಕು. ಈಗ ಫಾರ್ ಎಕ್ಸಾಂಪಲ್ ಕ್ರಾಪ್ಸ್ ಯಾರು ಪರ್ಚೇಸ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ, ಯಾರಾದರೂ ಫಾರ್ ಎಕ್ಸಾಂಪಲ್ ಈಗ ಟೊಮ್ಯಾಟೊ ಈ ಥರ ಎಲ್ಲ ತುಂಬ ಬೆಲೆ ಇಳಿಕೆ ಆದಾಗ ಮತ್ತು ಯಾರು ಪರ್ಚೇಸೇ ಮಾಡಿದಿರಾ ಇದ್ದರೆ ಆವಾಗ ಗೌರ್ಮೆಂಟ್ ಇಂಟರ್ಫಿಯರ್ ಆಗಿ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡುತ್ತೆ ಫಾರ್ ದ ಫಾರ್ಮರ್ಸ್. ಸೊ ಇಟ್ ಟೇಕ್ಸ್ ಫ್ರಮ್ ದ ಫಾರ್ಮರ್ಸ್ ಆ್ಯಂಡ್ ಸಪ್ಲೈಸ್ ಥ್ರೂ ದ PDS ಟು ದ ಪಬ್ಲಿಕ್. ಅದು ವೇಸ್ಟ್ ಆಗ್ದಿರಾ ನೋಡಬೇಕು ಮತ್ತು ಫಾರ್ಮರ್ಸ್ಗೆ ಪ್ರಾಬ್ಲಮ್ ಆಗ್ದಿರಾ ನೋಡಬೇಕು. ದೆನ್ ಎವ್ರಿ ಇಯರ್ ಬಿಫೋರ್ ದ ಸೋಯಿಂಗ್ ಇಟ್ ಅನೌನ್ಸಸ್ ದ ವೇರಿಯಸ್ MSP ದಟ್ ಈಸ್ ಮಿನಿಮಮ್ ಸಪೋರ್ಟ್ ಪ್ರೈಸಸ್ ಫಾರ್ ಎವ್ರಿ ಸೀಸನ್. ಸೊ ಇದು ಒಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಈ MSP ಅಂತ, ಯಾಕಂದರೆ ಫಾರ್ಮರ್ಸ್ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟಿ ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ ಮತ್ತು ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಈಸ್ ನಥಿಂಗ್ ಬಟ್ ಎ ಪ್ರೈಸ್ ದಟ್ ಈಸ್ ಆಲ್ರೆಡಿ ಫಿಕ್ಸ್ಡ್ ಬೈ ದ ಗೌರ್ಮೆಂಟ್. ಎ ಪ್ರೈಸ್ ವಿಚ್ ಈಸ್ ಆಲ್ರೆಡಿ ಫಿಕ್ಸ್ಡ್ ಬೈ ದ ಗೌರ್ಮೆಂಟ್ ಈಸ್ ಕಾಲ್ಡ್ ಆಸ್ ಮಿನಿಮಮ್ ಸಪೋರ್ಟ್ ಪ್ರೈಸ್.
Next one is procurement. The government policy of procurement of food grains has broad objectives of ensuring that is minimum support price to the farmers and availability of food grains to the weaker sections. As I already told, Food Corporation of India excess commodities matte food grains iro kade purchase maadi deficit areas kade adanna affordable prices alli supply maduvantahadu matte weaker sections of society yaru irthare adakke jaasti aadyate kodtare iga APL irutte matte BPL irutte adad mele inna bere kelavondu cards ide alva antyodaya anna yojana ikade inda eno ಜಾಸ್ತಿ ಆದ್ಯತೆ ಕೊಡ್ತಾರೆ ಅವರು. ಸೊ ಪಾಲಿಸಿ ಯಾವ ಥರ ಇರುತ್ತೆ ನೋಡಿ, ಟೆಂಪ್ರರಿ ಪರ್ಚೇಸಸ್ ಮಾಡುತ್ತೆ, ಮಂಡೀಸ್ ಕಡೆ ಪರ್ಚೇಸ್ ಮಾಡುತ್ತೆ, ಮತ್ತು ಅಗ್ರಿಕೇಟ್ ಪಾಯಿಂಟ್ಸ್ ಕಡೆ ಲೊಕೇಶನ್ಸ್ ಎಲ್ಲ ನೋಡಿಕೊಂಡು ಪರ್ಚೇಸಸ್ ಮಾಡುತ್ತೆ. ಸೊ ವೀಟ್ ರೈಸ್ ಮತ್ತು ಕೋರ್ಸ್ ಗ್ರೈನ್ಸ್ ಜಾಸ್ತಿ ಪರ್ಚೇಸ್ ಮಾಡುತ್ತಿತ್ತು, ಯಾಕಂದರೆ ವೀಟ್ ಮತ್ತು ರೈಸ್ ಇಸ್ ದ ಫುಡ್ ಗ್ರೈನ್ಸ್ ವಿಚ್ ಆರ್ ಕನ್ಸ್ಯೂಮ್ಡ್ ಇನ್ ಎ ಲಾರ್ಜ್ ಕ್ವಾಂಟಿಟಿ. ಸೊ FC ಅಂಡರ್ಟೇಕ್ಸ್ ಡೈರೆಕ್ಟ್ ಪ್ರೊಕ್ಯೂರ್ಮೆಂಟ್ from the north states, especially for wheat and rice. Almost available in all states. So custom milled and levy rice purchase madutte idu matte coastal grains from the central pool and from the various state governments it is going to purchase. Next one is storage and contract. So not procurement is the first step, but after procurement storage is very important. So it is going to store the food grains in a huge inventory and significant period of time for a large period of time because of buffer stock and food security. It has to store the food grains for a long period of time and for future purpose, as well as it follows the FIFO system, and also it is going to hold the stock and welfare schemes also. New godowns are being constructed by FCI through the private participation also, that is a public private partnership all it is going to take, and even from the private partners guarantee scheme it is going to construct the godowns as well as for the storage and contract purposes. FCI also augmenting and modernizing its storage capacity in the form of silos through public private partnership. So to bring the transparency and effectiveness and as well as to bring the modernization in storage practices, it has a joint contract with ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಗೌರ್ಮೆಂಟ್ ಮತ್ತು ಪಬ್ಲಿಕ್ ಅವರು ಇಬ್ಬರು ಸೇರಿ ಒಂದು ಪಾರ್ಟ್ನರ್ಶಿಪ್ ಥರ ಮಾಡಿ ಫುಡ್ ಗ್ರೈನ್ಸ್ನ ಸ್ಟೋರ್ ಮಾಡಿ ಸೇಫ್ಟಿ ಕೊಡೋಕ್ಕೆ ಮತ್ತು ಅದನ್ನು ವೆಲ್ಫೇರ್ ಸ್ಕೀಮ್ಸ್ ಎಲ್ಲ ರೆಡಿ ಮಾಡೋಕ್ಕೆ ಸ್ಪೆಷಲಿ ರಿಲೇಟೆಡ್ ಟು ದ ಫುಡ್ ಗ್ರೈನ್ಸ್ ಇಟ್ ಈಸ್ ಗೋಯಿಂಗ್ ಟು ಹೆಲ್ಪ್. ನೆಕ್ಸ್ಟ್ ಒನ್ ಈಸ್ ಫಿನಾನ್ಸ್. The foundation of the functions of finance and accounts division is primarily maintenance of accounts. So FCI alli finance section tumba mukhya matte important agirutte. In the preparation, it helps in the preparation of annual reports, budget estimations, andre next predict madakke estu future alli bekagutte food ko idu matte last year estu kharcha agittu, last year estu food grains na public distribution system inda system ke kalisidvi, ಯಾವ ಥರ ಎಷ್ಟು ಪರ್ಚೇಸ್ ಮಾಡಿದ್ವಿ, ಎಷ್ಟು ಖರ್ಚಾಗ್ತಿದೆ ಎಲ್ಲ ಇದು ಇನ್ಫಾರ್ಮೇಷನ್ ತಗೊಳ್ತಾ ಇರ್ತಾರೆ. ಮತ್ತು ಕ್ಲೈಮ್ ಸಬ್ಸಿಡಿ ಫ್ರಮ್ ಗೌರ್ಮೆಂಟ್ ಆಫ್ ಇಂಡಿಯಾ, ದೆನ್ ಫಂಡ್ಸ್ ಮ್ಯಾನೇಜ್ಮೆಂಟ್, ಟ್ಯಾಕ್ಸೇಷನ್ ಸಿಸ್ಟಮ್, ಡೆಟ್ ಕಲೆಕ್ಷನ್ ಆ್ಯಂಡ್ ಫೈನಾನ್ಷಿಯಲ್ ಎವ್ಯಾಲ್ಯೂಷನ್ ಆಫ್ ದ ಕಮರ್ಷಿಯಲ್ ಪ್ರಪೋಸಲ್ಸ್. ಸೊ ಫಾರ್ಮರ್ಸ್ ಹತ್ರ ಏನು ಎಕ್ಸೆಸ್ ಫುಡ್ ಗ್ರೈನ್ಸ್ ಮತ್ತು ಫುಡ್ ಗ್ರೈನ್ಸ್ ಏನೇನು ಇಂಪಾರ್ಟೆಂಟ್ ಫುಡ್ ಗ್ರೈನ್ಸ್ ಪರ್ಚೇಸ್ ಮಾಡ್ತಾರೆ ಅದರದ್ದು ರೆಕಾರ್ಡ್ ಮೈಂಟೈನ್ ಮಾಡಬೇಕಾಗುತ್ತೆ FCI ಅವರು. It is also one of the important concept. So by this we can say that Food Corporation of India is one of the important public sector undertaking which is trying to solve the problem of food shortage, and it is the main objective and motto of the Food Corporation of India is to supply the food grains to all over the India
as well as the remote places of India, and to solve the problem of hunger and malnutrition as well as food shortage. So hope we all will work for the betterment of the food grains. And the thing is, don't waste food. So whatever, how much you want, you can take, and don't waste food. If you have excess food, you can donate to some other persons who are hungry. Thank you.